ತ್ಯಜಿಸಿ ತಾಳ್ಮೆಯಿಂದರಿತು ನೀಯಾತನ ನಂಬು. ಬಾಳಲಿ ಒಮ್ಮೆ ಈ ಲೋಕವ ತ್ಯಜಿಸಿ ತಾಳ್ಮೆಯಿಂದರಿತು ಯೇಸುವ ನಂಬು. ಇಹ ಪರದಲ್ಲಿ ಪರದೇಶಿಯಾಗಿ ಎಲ್ಲಿಗೆ ನೀ ಸಾಗುವೆ? ಮುಖವನ್ನು ಮರೆಸುತ್ತ ದಾಹವ ಕೋರಿ ಎಲ್ಲಿಗೆ ನೀ ಓಡುವೆ? ಇಹ ಪರದಲ್ಲಿ ಪರದೇಶಿಯಾಗಿ ಎಲ್ಲಿಗೆ ನೀ ಸಾಗುವೆ? ಮುಖವನ್ನು ಮರೆಸುತ್ತ ದಾಹವ ಕೋರಿ ಎಲ್ಲಿಗೆ ನೀ ಓಡುವೆ? ನೀಯಾತನ ನಂಬು, ನಿಂಭೀತಿಯ ಹೇಳು, ಎಲ್ಲ ಪಾಪ ಸ್ವೀಕರಿಸಿ ಜೀವನ ಕೇಳು. ಬಾಳಲಿ ಒಮ್ಮೆ ಈ ಲೋಕವ ತ್ಯಜಿಸಿ ತಾಳ್ಮೆಯಿಂದರಿತು ಯೇಸುವ ನಂಬು. ನಗುವಲಿ ನಲಿವು, ಅಳುವಲಿ ನೋವು ಎನ್ನುವುದೇ ಜೀವನ. ದ್ವೇಷವ ಮರೆತು ಪ್ರೀತಿಯ ಹಂಚುತ್ತ ಬಾಳಿದರೆ ಪಾವನ. ನಗುವಲಿ ನಲಿವು, ಅಳುವಲಿ ನೋವು ಎನ್ನುವುದೇ ಜೀವನ. ದ್ವೇಷವ ಮರೆತು ಪ್ರೀತಿಯ ಹಂಚುತ್ತ ಬಾಳಿದರೆ ಪಾವನ. ನೀಯಾತನ ನಂಬು, ಲೋಕದಾಸೆಯ ಮರೆತು ಸ್ನೇಹ ತಾಳ್ಮೆಯನ್ನು ಕಲಿತು ಪ್ರೀತಿಯಿಂದ ಬಾಳು. ಬಾಳಲಿ ಒಮ್ಮೆ ಈ ಲೋಕವ ತ್ಯಜಿಸಿ ತಾಳ್ಮೆಯಿಂದರಿತು ನೀಯಾತನ ನಂಬು. ನೀಯಾತನ ನಂಬು, ಯೇಸುವ ನಂಬು. ಪ್ರಭು ಕ್ರಿಸ್ತನಲ್ಲಿ ಆತ್ಮೀಯ ದೇವಚನರೇ, ಹೋಪ್ ಟಿವಿ ಇಂಡಿಯಾದ ಮೂಲಕವಾಗಿ ದೇವರ ಸಂದೇಶವನ್ನು ಕೇಳುವಂಥ ನಿಮ್ಮೆಲ್ಲರನ್ನ ಕ್ರಿಸ್ತನ ನಾಮದಲ್ಲಿ ವಂದಿಸಿ ಪ್ರೀತಿಯಿಂದ ಸ್ವಾಗತಿಸುತ್ತೇನೆ. ಲೆಕ್ಕಾಚಾರ ತಲೆ ಕೆಳಗಾದಾಗ ಎಂಬ ಶೀರ್ಷಿಕೆಯಡಿಯಲ್ಲಿ ಸಂದೇಶಗಳನ್ನು ಕಲಿಯುತ್ತಿದ್ದೇವೆ. ನಮ್ಮ ಜೀವಿತದಲ್ಲಿ ಹಾಕಿಕೊಳ್ಳುವಂಥ ಯೋಜನೆಗಳು ದೇವರ ಚಿತ್ತಕ್ಕೆ ಅನುಸಾರವಾಗಿರಲಿ ಎಂಬುದಾಗಿ ಈ ಸಂದೇಶಗಳ ಮೂಲಕವಾಗಿ ನಾವು ಆತ್ಮೀಕ ಆಧರಣೆಯನ್ನು ಹೊಂದುತ್ತಾ ಮುಂದೆ ಸಾಗುವ ಹಾಗೆ ಈ ದಿನದ ಸಂದೇಶ ಯಾರ ಹೆಸರ ಮೇಲಿದೆ ಎಂಬುದನ್ನು ತಿಳಿದುಕೊಳ್ಳುವ ಮೊದಲು ತಲೆಗಳನ್ನು ಬಾಗಿಸಿ ಕಣ್ಣುಗಳನ್ನು ಮುಚ್ಚಿ ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರಾರ್ಥಿಸುವ. ನಮ್ಮ ಪರಲೋಕದ ತಂದೆಯೇ, ಈ ದಿನದ ಸಂದೇಶವನ್ನು ನಾವು ಕೇಳೋದಕ್ಕೆ ನಿನ್ನ ಪಾದ ಸನ್ನಿಧಿಗೆ ಬಂದಿದ್ದೇವೆ. ನಮ್ಮ ಮನಸ್ಸುಗಳನ್ನು, ನಮ್ಮ ಹೃದಯಗಳನ್ನು ತೆರೆ ಮಾಡು. ನಿನ್ನ ವಾಕ್ಯದಿಂದ ನಮ್ಮನ್ನು ಬಲಪಡಿಸು. ಯೇಸು ಕ್ರಿಸ್ತನ ಹೆಸರಿನಲ್ಲಿ ಪ್ರಾರ್ಥಿಸುತ್ತೇವೆ ತಂದೆಯೇ, ಆಮೆನ್.
ಕ್ರಿಸ್ತನಲ್ಲಿ ಆತ್ಮೀಯರೇ, ಸತ್ವೇದವನ್ನ ಅಧ್ಯಯನ ಮಾಡುವಾಗ ಸೈತಾನನ ವಿಚಾರವಾಗಿ ದೇವರು ಬಹಳಷ್ಟು ಕಡೆ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ದೇವರಿಗೂ ಮತ್ತು ಸೈತಾನನಿಗೂ ನಡುವೆ ಒಂದು ದೊಡ್ಡ ಮಹಾ ಹೋರಾಟ ನಡೀತಾ ಇದೆ ಅನ್ನುವಂಥದ್ದನ್ನ ಸತ್ವೇದ ನಮಗೆ ಬಹಳ ಸ್ಪಷ್ಟ ಚಿತ್ರಣ ನೀಡುವಂಥದ್ದಾಗಿದೆ. ಪರಲೋಕದಲ್ಲಿ ಪ್ರಾರಂಭವಾದಂಥ ಈ ಯುದ್ಧ ಭೂಮಿಗೆ ಬಂದಿದೆ. ಈ ಯುದ್ಧ ಮುಂದುವರಿತಾ ಇದೆ. ದುರದೃಷ್ಟವಶಾತ್ ಈ ಯುದ್ಧದಲ್ಲಿ ನಾನು ನೀವುಗಳು ಭಾಗಿಗಳಾಗಿದ್ದೇವೆ. ಹೀಗೆ ಭಾಗಿಗಳಾದಂಥ ನಾವು ಕ್ರಿಸ್ತನ ಪಕ್ಷವಾಗಿ ಹೋರಾಡುವಂಥ ಸಮಯದಲ್ಲಿ ಬಹಳಷ್ಟು ಸಂಕಟಗಳನ್ನ, ಶ್ರಮೆಗಳನ್ನ ನಾವು ಎದುರಿಸಬೇಕಾಗಿದೆ. ಯಾಕೆ ಎಂದರೆ ಸೈತಾನನಿಗೆ ದೇವರ ಮೇಲೆ ಕೋಪ, ದೇವರ ಮೇಲೆ ಆತನಿಗೆ ಇದ್ದಂಥ ಕೋಪವನ್ನ ಆ ಸೈತಾನನು ದೇವರ ಮಕ್ಕಳ ಮೇಲೆ ತೀರಿಸಿಕೊಳ್ಳುವುದಕ್ಕೆ ಪ್ರಯತ್ನಿಸುತ್ತಾನೆ. ಸೈತಾನನಿಗೆ ಚೆನ್ನಾಗಿ ಗೊತ್ತುಂಟು ತಾನು ಈಗಾಗಲೇ ಸೋತಿದ್ದೇನೆ ಎಂಬುದಾಗಿ. ಆದರೆ ಪ್ರಕಟಣೆ 12ನೇ ಅಧ್ಯಾಯದಲ್ಲಿ ತಿಳಿಸೋ ಪ್ರಕಾರ ಆತನು ತನಗಿರುವ ಸಮಯ ಸ್ವಲ್ಪ ಎಂಬುದಾಗಿ ತಿಳಿದವನಾಗಿ, ರೌದ್ರವುಳ್ಳವನಾಗಿ ನಿಮ್ಮ ಮೇಲೆ ಇಳಿದು ಬಂದಿದ್ದಾನೆ ಎಂಬುದಾಗಿ ದೇವರ ವಾಕ್ಯ ಹೇಳುವಂಥದ್ದಾಗಿದೆ. ಪ್ರಿಯ ದೇವಜನರೇ, ತಾನು ಸೋತಿದ್ದೇನೆ ಎಂಬುದಾಗಿ ತಿಳಿದಂಥ ಸೈತಾನನು ಇನ್ನೂ ಸತ್ತಿಲ್ಲವಾದ್ದರಿಂದ ದೇವ ಭಕ್ತರನ್ನ ಸಾಧ್ಯವಾದಷ್ಟು ಮಟ್ಟಿಗೆ ಹಿಂಸಿಸಿ ಅವರನ್ನ ತನ್ನ ಕಡೆಗೆ ಎಳೆದುಕೊಳ್ಳುವಂತಹ ಲೆಕ್ಕಾಚಾರವನ್ನ ಆತನು ಹಾಕಿಕೊಂಡಿದ್ದಾನೆ. ಆದಿಕಾಂಡ 3ನೇ ಅಧ್ಯಾಯ 15ನೇ ವಚನದಲ್ಲಿ ತಿಳಿಸುವ ಪ್ರಕಾರ, ನಿನ್ನ ಸಂತಾನಕ್ಕೂ ಸ್ತ್ರೀಯ ಸಂತಾನಕ್ಕೂ ಹಗೆತನವಿರುವ ಹಾಗೆ ಮಾಡುವೆನು. ನಿನ್ನ ಸಂತಾನ ಅಂದರೆ ಸರ್ಪದ ಸಂತಾನ ಅಥವಾ ಸೈತಾನನ ವಿಚಾರವಾಗಿ ಸ್ವಾಮಿ ಈ ಅಂಶವನ್ನ ತಿಳಿಸುತ್ತಾ ಇದ್ದಾರೆ. ಸರ್ಪದ ಸಂತಾನಕ್ಕೂ ಹಾಗೂ ಸ್ತ್ರೀಯ ಸಂತಾನಕ್ಕೂ ಯಾವಾಗಲೂ ಹಗೆತನ ಇರುವಂತದ್ದಾಗಿದೆ. ಸರ್ಪವು ಆ ಸ್ತ್ರೀಯ ಸಂತಾನದ ಹಿಮ್ಮಡಿಯನ್ನ ಕಚ್ಚುವಂತದ್ದಾಗಿದೆ. ಆದರೆ ಆ ಸ್ತ್ರೀಯ ಸಂತಾನದಿಂದ ಬರುವಾತನು ಆ ಸರ್ಪದ ತಲೆಯನ್ನ ಜುಜ್ಜುವಾತನಾಗಿದ್ದಾನೆ. ಪ್ರಿಯರೇ, ಈ ಒಂದು ಪ್ರವಾದನೆ ಯೇಸು ಕ್ರಿಸ್ತನಲ್ಲಿ ನೆರವೇರಿದೆ. ಅದನ್ನು ನಾವು ಸತ್ಯವೇದದಲ್ಲಿ ಬಹಳ ಸ್ಪಷ್ಟವಾಗಿ ನೋಡುತ್ತೇವೆ. ಸ್ತ್ರೀಯಲ್ಲಿ ಹುಟ್ಟಿದಂತಹ ಸ್ವಾಮಿ ಯೇಸು ಕ್ರಿಸ್ತನು ಆ ಕನ್ಯಾ ಮರಿಯಳ ಗರ್ಭದಲ್ಲಿ ಮಾನವ ರೂಪವನ್ನು ಧರಿಸಿ ದೇವರ ನೇಮಕದ ದಿನದಂದು ಈ ಲೋಕಕ್ಕೆ ಇಳಿದು ಬಂದನು. ಗಲಾತ್ಯ 4ನೇ ಅಧ್ಯಾಯ 4ನೇ ವಚನದ ಪ್ರಕಾರ ಕ್ಲುಪ್ತ ಕಾಲದಲ್ಲಿ ದೇವರು ತನ್ನ ಮಗನನ್ನ ಈ ಲೋಕಕ್ಕೆ ಕಳುಹಿಸಿ ಕೊಟ್ಟನು. ಹೀಗೆ ಮನುಷ್ಯನಾಗಿ ಬಂದಂತ ಸ್ವಾಮಿಯನ್ನ ಸೈತಾನನು ಆತನು ಹುಟ್ಟುವಾಗಲೇ ಆತನನ್ನು ನಾಶ ಮಾಡಬೇಕೆಂಬುದಾಗಿ ಪ್ರಯತ್ನಿಸಿದನು. ದೇವರ ನಾಮಕ್ಕೆ ಸ್ತೋತ್ರ. ಆತನ ಆಲೋಚನೆ, ಆತನ ಲೆಕ್ಕಾಚಾರ ನೆರವೇರಲಿಲ್ಲ. ಪ್ರಿಯರ, ಹೀಗೆ ಯೋಚಿಸಿದಂತ ಸೈತಾನನು ತದನಂತರ ಯೇಸು ಕ್ರಿಸ್ತನನ್ನ ಕೊಲ್ಲಬೇಕು ಎಂಬುದಾಗಿ ಬಹಳಷ್ಟು ಸಾರಿ ಆತನು ಆಲೋಚನೆಯನ್ನ ಮಾಡಿದನು. ಅನೇಕ ಜನರನ್ನ ಪ್ರೇರೇಪಿಸಿದನು. ಅನೇಕ ಸ್ಥಳಗಳಲ್ಲಿ ಆತನನ್ನ ಕಲ್ಲಿನಿಂದ ಹೊಡೆದು ಸಾಯಿಸಬೇಕೆಂಬುದಾಗಿ ಜನರು ಆಲೋಚಿಸಿದರು. ಆದರೆ ಕ್ರಿಸ್ತನ ಅವರ ಮಧ್ಯದಿಂದ ಹೊರಟು ಹೋದನು. ಹೀಗೆ ಸೈತಾನನು ಯೇಸು ಕ್ರಿಸ್ತನನ್ನ ಬಹಳಷ್ಟರ ಮಟ್ಟಿಗೆ ಶೋಧಿಸಿ ಆತನ ಯೋಜನೆಯನ್ನ, ದೇವರ ಯೋಜನೆಯನ್ನ ನಿರರ್ಥಕಗೊಳಿಸಬೇಕು ಎಂಬುದಾಗಿ ಆಲೋಚಿಸಿ, ಹೀಗೆ ಯೇಸು ಕ್ರಿಸ್ತನನ್ನ ನಾನು ಸಂಪೂರ್ಣವಾಗಿ ನಾಶ ಮಾಡೋದಾದರೆ
ಕೊಲ್ಲುವುದಾದರೆ ಈ ಲೋಕಕ್ಕೆ ನಿತ್ಯ ನಿರಂತರಕ್ಕೂ ನಾನೇ ರಾಜನಾಗಿ ದೇವರಾಗಿ ಇರಬಲ್ಲೆ ಎಂಬ ಆ ಒಂದು ಲೆಕ್ಕಾಚಾರವನ್ನ ತನ್ನ ಮನಸ್ಸಿನಲ್ಲಿ ಹಾಕಿಕೊಂಡು ಯೇಸು ಸ್ವಾಮಿ ದೀಕ್ಷಾಸ್ನಾನವನ್ನು ತೆಗೆದುಕೊಂಡು 40 ದಿವಸಗಳ ಕಾಲ ಉಪವಾಸ ಇರುವಂತಹ ಸಮಯದಲ್ಲಿ ಬೆಳಕಿನ ದೂತನೋಪಾದಿಯಲ್ಲಿ ಲೂಸಿಫರನು ಅಥವಾ ಸೈತಾನನು ಕ್ರಿಸ್ತನ ಎದುರಿಗೆ ಬಂದು ಯೇಸು ಕ್ರಿಸ್ತನನ್ನ ಶೋಧಿಸಿದನು ಎಂಬುದಾಗಿ ನಾವು ನೋಡುತ್ತೇವೆ. ಆದರೆ ಯೇಸು ಸ್ವಾಮಿಯವರು ವಾಕ್ಯದ ಬಲದಿಂದಲೂ ಪವಿತ್ರಾತ್ಮನ ಶಕ್ತಿಯಿಂದಲೂ ಆ ಶೋಧನೆಯನ್ನ ಗೆದ್ದರು ಎನ್ನುವಂಥದ್ದು ಸಂತೋಷದ ಸಂಗತಿ. ಪ್ರಿಯರೇ, ಹೀಗೆ ಸೈತಾನನು ಅನಾದಿಯಿಂದಲೂ ದೇವರ ಮಕ್ಕಳನ್ನ ವಿಧ ವಿಧವಾಗಿ ಆತನು ಹಿಂಸಿಸುತ್ತಾ ದೇವರ ಮಕ್ಕಳು ಎಂಬುವಂಥವರು ಈ ಲೋಕದಲ್ಲಿ ಯಾರು ಇರಬಾರದು, ಎಲ್ಲರೂ ಸಹ ತನ್ನ ಪಕ್ಷವನ್ನು ವಹಿಸಬೇಕು, ಎಲ್ಲರೂ ಪಾಪದ ಕೆಸರಿನಲ್ಲಿ ಬಿದ್ದು ವಿಗ್ರಹ ಆರಾಧನೆ, ನಾನಾ ತರವಾದಂಥ ಕಪಟ, ಮೋಸ, ವಂಚನೆ, ಸುಳ್ಳು, ಕಳ್ಳತನ, ವ್ಯಭಿಚಾರ, ಹಾದರ, ಹಗೆತನ, ಹೊಟ್ಟೆಕಿಚ್ಚು, ಜಗಳ, ನಾನಾ ತರವಾದಂಥ ಭಿನ್ನಮತ, ಮದ, ಮತ್ಸರ, ಕಕ್ಷ ಭೇದಗಳನ್ನು ಮಾಡಿಕೊಂಡು ತನ್ನ ಸ್ವಭಾವವನ್ನೇ ಅವರು ತಮ್ಮ ಜೀವಿತದಲ್ಲಿ ಹೊಂದಿಕೊಂಡು ನಿತ್ಯ ನಾಶನಕ್ಕೆ ಸೇರಬೇಕು ಎಂಬುದಾಗಿ ಸೈತಾನನು ತನ್ನ ಕುತಂತ್ರವನ್ನ ಮುಂದುವರಿಸಿಕೊಂಡೇ ಬಂದಿದ್ದಾನೆ. ಆತನ ಈ ಕೆಟ್ಟ ಆಲೋಚನೆ, ಈ ಕೆಟ್ಟ ನಿರ್ಧಾರ, ಆತನ ಈ ಒಂದು ಲೆಕ್ಕಾಚಾರ ಎಷ್ಟರ ಮಟ್ಟಿಗೆ ಮುಂದುವರಿಯಿತು ಎಂಬುದಾಗಿ ನಾವು ನೋಡುವಾಗ ಪ್ರಕಟಣೆಯ ಪುಸ್ತಕ 2ನೇ ಅಧ್ಯಾಯ ಹಾಗೂ 3ನೇ ಅಧ್ಯಾಯಗಳಲ್ಲಿ 7 ಸಭೆಗಳ ವಿಚಾರವಾಗಿ ಬರೆಯಲ್ಪಟ್ಟಿದೆ. 7 ಸಭೆಗಳ ವಿಚಾರವಾಗಿ ನಾವು ಓದುವಾಗ ಹಾಗೂ ಪ್ರಕಟಣೆಯ ಪುಸ್ತಕ 5ನೇ ಅಧ್ಯಾಯದಲ್ಲಿ ದೇವರ ಮುದ್ರೆಗಳ ಬಗ್ಗೆ ಓದುವಾಗ ನಾವು ಕಂಡುಕೊಳ್ಳುವಂತ ಅಂಶ, ಸೈತಾನನು ಮೊದಲು ದೇವರ ಮಕ್ಕಳನ್ನ ಹಿಂಸಿಸಿದನು. ಯೇಸು ಕ್ರಿಸ್ತನು ಈ ಲೋಕಕ್ಕೆ ನರವತಾರ ಎತ್ತಿ ಬಂದಾಗ ಯೇಸುವನ್ನ ನಾಶ ಮಾಡಬೇಕೆಂಬುದಾಗಿ ಪ್ರಯತ್ನಿಸಿದನು. ಕಲ್ವಾರಿ ಶಿಲುಬೆಯ ಮೇಲೆ ಯೇಸು ಸ್ವಾಮಿಯನ್ನ ಯೇಸು ಸ್ವಾಮಿ ಮರಣ ಹೊಂದಿದಾಗ ಆತನು ಸಂಪೂರ್ಣವಾಗಿ ಸತ್ತು ಹೋದನು ಎಂಬುದಾಗಿ ಸೈತಾನನು ಭಾವಿಸಿದನು. ಇನ್ನು ನಾನೇ ರಾಜಾದಿ ರಾಜನೇ ಎಂಬುದಾಗಿ ಹೆಮ್ಮೆ ಪಟ್ಟುಕೊಳ್ಳುವಂತಹ ಸಮಯದಲ್ಲಿ ಯೇಸು ಸ್ವಾಮಿಯವರು ಸತ್ತು 3ನೇ ದಿನದಲ್ಲಿ ಸಮಾಧಿಯಿಂದ ಎದ್ದು ಬಂದಾಗ ಆತನ ಲೆಕ್ಕಾಚಾರ ತಲೆ ಕೆಳಗಾಯಿತು. ಆದುದರಿಂದ ಸೈತಾನನು ಪ್ರಕಟಣೆ 1ನೇ ಸಭೆ ಹಾಗೂ 2, 3ನೇ ಸಭೆಗಳ ವಿಚಾರವಾಗಿ ನೋಡುವಾಗ ಆತನು ನಾನು ಹೇಗೂ ಕ್ರಿಸ್ತನನ್ನು ನಾಶಪಡಿಸೋದಕ್ಕೆ ಸಾಧ್ಯವಾಗಲಿಲ್ಲ, ಆದರೆ ಕ್ರಿಸ್ತನ ಸಭೆಯನ್ನ, ಕ್ರಿಸ್ತನ ಹಿಂಬಾಲಕರನ್ನ ನಾನು ಹಿಂಸಿಸೋದ್ರ ಮೂಲಕವಾಗಿ ಆ ಕ್ರಿಸ್ತನ ಸಾಮ್ರಾಜ್ಯವನ್ನ, ಕ್ರಿಸ್ತನ ಸಭೆಯನ್ನ ಈ ಲೋಕದಲ್ಲಿ ನಾನು ನಾಶಪಡಿಸಬಹುದು. ಹೀಗೆ ಮಾಡೋದ್ರಿಂದ ಲೋಕದ ಎಲ್ಲಾ ಜನರು ಭಯಪಟ್ಟವರಾಗಿ ತನ್ನನ್ನೇ ಹಿಂಬಾಲಿಸುತ್ತಾರೆ ಎಂಬ ಲೆಕ್ಕಾಚಾರವನ್ನ ತನ್ನ ಮನಸ್ಸಿನಲ್ಲಿ ಹಾಕಿಕೊಂಡ. ಹೀಗೆ ಲೆಕ್ಕಾಚಾರವನ್ನ ಹಾಕಿಕೊಂಡಂತಹ ಸೈತಾನನು ಸಭೆಯನ್ನ ಹಿಂಸಿಸೋದಕ್ಕೆ ಪ್ರಾರಂಭಿಸಿದ. ಪ್ರಿಯರೇ, ಪ್ರಕಟಣೆ ಪುಸ್ತಕ 2ನೇ ಅಧ್ಯಾಯದಲ್ಲಿ ನಾವು ನೋಡುವ ಹಾಗೆ ಎಫೆಸ ಸಭೆ ಅದು ಪರಿಶುದ್ಧವಾದಂತಹ ಸಭೆಯಾಗಿ ಪ್ರಾರಂಭವಾಯಿತು. ದೇವರ ಮುದ್ರೆಗಳನ್ನ ಓದುವಂತ ಸಮಯದಲ್ಲಿ ಮೊದಲನೆಯ ಕುದುರೆ ಅದು ಬಿಳಿ ಬಣ್ಣದ್ದಾಗಿತ್ತು ಎಂಬುದಾಗಿ ವಾಕ್ಯ ಹೇಳುತ್ತದೆ. ಅಂದರೆ ಸಭೆ ಪರಿಶುದ್ಧವಾಗಿತ್ತು ಎಂಬುದಾಗಿ ನಾವು ನೋಡುತ್ತೇವೆ. ಹೀಗೆ ಯೇಸು ಕ್ರಿಸ್ತನ ಅಪೊಸ್ತಲರಿಂದ
ದೇವರ ಸತ್ಯಕ್ಕೆ ಅನುಸಾರವಾಗಿ ಸಭೆ ಕಟ್ಟಲ್ಪಟ್ಟಿತು ಪ್ರಿಯರೇ. ಹೀಗೆ ಸಭೆ ಪರಿಶುದ್ಧವಾಗಿ ಕಟ್ಟಲ್ಪಟ್ಟಿತು. ಸಭೆಯಲ್ಲಿ ದೇವರ ಮಕ್ಕಳು ದೇವರ ನಿಯಮಗಳನ್ನ ಅನುಸರಿಸಿ ನಡೆಯುವಂತವರಾಗಿದ್ದರು. ಆದರೆ ಮುಂದೆ ನಾವು ನೋಡುವಾಗ ಸ್ಮುರ್ನ ಸಭೆಯ ವಿಚಾರವಾಗಿ ಆಲೋಚಿಸುವಾಗ ಸೈತಾನನು ಈ ಸಭೆಯನ್ನ, ಇದು ಪರಿಶುದ್ಧವಾದಂತಹ ಸಭೆ, ಇದನ್ನ ನಾನು ನಾಶ ಮಾಡಬೇಕು ಎಂಬುದಾಗಿ ಆಲೋಚಿಸಿ ದೇವ ಭಕ್ತರನ್ನ ಹಿಂಸಿಸೋದಕ್ಕೆ ಪ್ರಾರಂಭಿಸಿದನು. ಸ್ಟೇಫನನ ಜೀವಿತ ಹಾಗೂ ಅಪೊಸ್ತಲರ ಜೀವಿತಗಳನ್ನು ನಾವು ಆಲೋಕಿಸುವಾಗ ಸೈತಾನನು ಎಲ್ಲ ದೇವ ಭಕ್ತರನ್ನ, ದೇವ ಶಿಷ್ಯರನ್ನ ಭಯಂಕರವಾದಂತಹ ರೀತಿಯಲ್ಲಿ ಜನರನ್ನ ಪ್ರೇರೇಪಿಸೋದ್ರ ಮೂಲಕವಾಗಿ ಅವರನ್ನ ಹಿಂಸಿಸಿ ಅವರನ್ನ ಮರಣಕ್ಕೆ ಈಡು ಮಾಡಿದನು. ಸತ್ಯವೇದದ ಇತಿಹಾಸವನ್ನು ನಾವು ಅವಲೋಕಿಸುವಾಗ ಸತ್ಯವೇದದ ಇತಿಹಾಸ ನಮಗೆ ಬಹಳ ಸ್ಪಷ್ಟವಾಗಿ ತಿಳಿಸುವಂತದ್ದಾಗಿದೆ. ಒಬ್ಬ ದೈವ ಸೇವಕಿಯಾದಂಥ ಶ್ರೀಮತಿ ಎಲೆನ್ ಜಿ ವೈಟ್ ಅವರು ಮಹಾ ಹೋರಾಟ ಅನ್ನುವಂಥ ಪುಸ್ತಕವನ್ನ ಓದುವಾಗ, ಅವರು ಬರೆದ ಈ ಪುಸ್ತಕವನ್ನು ಓದುವಾಗ ನಿಜಕ್ಕೂ ಬಹಳಷ್ಟು ನೋವು ಹಾಗೂ ಆಶ್ಚರ್ಯ ಉಂಟಾಗುವಂಥದ್ದಾಗಿದೆ. ಪ್ರಿಯರೇ, ಸೈತಾನನು ಸಭೆಯನ್ನ ಭಯಂಕರವಾದಂಥ ರೀತಿಯಲ್ಲಿ ಹಿಂಸಿಸಿದನು. ದೇವರ ಭಕ್ತರನ್ನ ಜೀವಂತವಾಗಿ ಬೆಂಕಿಯಿಂದ ಸುಟ್ಟ ಹಾಕುವಂತ ಪ್ರಯತ್ನ, ದೇವರ ಮಕ್ಕಳನ್ನ ಸಿಂಹಗಳ ಗವಿಗಳಿಗೆ ಹಾಕಿ ಕೊಲ್ಲುವಂತಹ ಪ್ರಯತ್ನ, ದೇವ ಜನರನ್ನ ಹಿಂಸಿಸೋದಕ್ಕೆ ಆತನು ಇಹಲೋಕದ ಅಧಿಕಾರಿಗಳನ್ನ ಉಪಯೋಗಿಸಿಕೊಂಡನು. ಗರ್ಭಿಣಿಯರ ಹೊಟ್ಟೆಯನ್ನ ಸೀಳಲಾಯಿತು. ಚಿಕ್ಕ ಪುಟ್ಟ ಮಕ್ಕಳನ್ನ ಬಂಡೆಗೆ ಅಪ್ಪಳಿಸಲಾಯಿತು. ರಕ್ತದ ದೊಡ್ಡ ಕೋಡಿ ಹರಿಯಿತು. ಕೋಟಿ ಭಕ್ತರು, ಸಾವಿರಾರು ಭಕ್ತರು, ಲಕ್ಷೋಪಲಕ್ಷ ದೇವರ ಸೇವಕರುಗಳು, ದೇವರ ಮಕ್ಕಳು ಹಿಂಸೆಯನ್ನ ಅನುಭವಿಸಿದರು. ಅನೇಕರ ಕೈಗಳನ್ನ ಕತ್ತರಿಸಲಾಯಿತು, ಅನೇಕರ ಕಾಲುಗಳನ್ನ ಕತ್ತರಿಸಲಾಯಿತು, ಅನೇಕರ ಕಣ್ಣುಗಳನ್ನ ಕಿತ್ತು ಹಾಕಲಾಯಿತು. ಪ್ರಿಯರೇ, ಹೀಗೆ ಸೈತಾನನು ತನ್ನ ಮನಸ್ಸಿನಲ್ಲಿ ಹಾಕಿಕೊಂಡಂತ ಲೆಕ್ಕಾಚಾರ ಏನೆಂದರೆ, ನಾನು ಹೀಗೆ ದೇವರ ಸಭೆಯನ್ನ ಹಿಂಸಿಸುವ ಪಕ್ಷಕ್ಕೆ ಜನರು ಭಯಪಟ್ಟವರಾಗಿ ಅವರು ಇನ್ನೆಂದೂ ಯೇಸು ಕ್ರಿಸ್ತನನ್ನ ತಮ್ಮ ರಕ್ಷಕನಾಗಿ ಅಂಗೀಕರಿಸಿಕೊಳ್ಳದೆ ಎಲ್ಲರೂ ತನ್ನ ಬಳಿಗೆ ಬರುತ್ತಾರೆ, ಸತ್ಯವನ್ನ ಬಿಟ್ಟು ಲೋಕದ ಕಡೆಗೆ ತಿರುಗಿಕೊಳ್ಳುತ್ತಾರೆ, ಸೈತಾನನ ಕಡೆಗೆ ಮುಖ ಮಾಡುತ್ತಾರೆ ಎಂಬುದಾಗಿ ಆತನು ಭಾವಿಸಿದನು. ಪ್ರಿಯರೇ, ಆದರೆ ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ, ಸೈತಾನನ ಲೆಕ್ಕಾಚಾರ ಯಶಸ್ವಿ ಆಗಲಿಲ್ಲ. ದೇವರ ವಾಕ್ಯವನ್ನು ನಾವು ನೋಡುವಾಗ ಸೈತಾನನು ಮೊದಲು ದೇವರಿಗೆ ವಿರುದ್ಧವಾಗಿ ತಿರುಗಿ ಬಿದ್ದನು. ಪರಲೋಕದಲ್ಲಿ ದೇವದೂತರಿಗೆ ಕ್ರಿಸ್ತನ ವಿಚಾರವಾಗಿ ಸುಳ್ಳನ್ನ ಕಲ್ಪಿಸೋದಕ್ಕೆ ಪ್ರಾರಂಭಿಸಿದನು. ಆದಾಮ ಹವ್ವಳರನ್ನ ಮೋಸಗೊಳಿಸಿದನು. ಹೀಗೆ ದೇವ ಮಕ್ಕಳನ್ನ ಮೋಸಗೊಳಿಸುವಂತ ಕಾರ್ಯದಲ್ಲಿ ಮುಂದುವರಿಯುತ್ತಾ ಹಿಂಸೆಯಿಂದ ಜನರನ್ನ ತನ್ನ ಬಳಿಗೆ ಸೆಳೆದುಕೊಳ್ಳಬಹುದೆಂದು ಆಲೋಚಿಸಿದನು. ಆದರೆ ಸೈತಾನನಿಗಿಂತಲೂ ಮಹಾಬಲಿಷ್ಠನಾಗಿರುವಂತಹ ದೇವರು ನಮ್ಮ ದೇವರು. ಸೈತಾನನಿಗೆ ಶಕ್ತಿಯನ್ನ ಕೊಟ್ಟಿರುವಂತ ದೇವರು ಸೈತಾನನಿಗಿಂತಲೂ ಎಷ್ಟೋ ವಿಷಯದಲ್ಲಿ ಎಷ್ಟೋ ಬಲವಾದಂತಹ ಶಕ್ತಿಯನ್ನ ಹೊಂದಿರುವಂತ ದೇವರಾಗಿದ್ದಾರೆ. ಪ್ರಿಯರೇ, ಸೈತಾನನ ಕುತಂತ್ರಗಳನ್ನ ಸ್ವಾಮಿ ಈಡೇರಿಸದಂತೆ
ಸತ್ಯವೇದದಲ್ಲಿ ನಮಗೆ ಎಚ್ಚರಿಕೆಯನ್ನ, ತಿಳುವಳಿಕೆಯನ್ನ ಕೊಟ್ಟಿದ್ದಾರೆ. ಸೈತಾನನು ಸಭೆಯನ್ನ ಹಿಂಸಿಸೋದ್ರ ಮೂಲಕವಾಗಿ ನಾನು ಕ್ರೈಸ್ತೀಯತೆಯನ್ನ, ಕ್ರೈಸ್ತತ್ವವನ್ನ ಈ ಲೋಕದಿಂದ ಸಂಪೂರ್ಣವಾಗಿ ಅಳಿಸಿ ಬಿಡಬಹುದು ಎಂಬುದಾಗಿ ಆತನ ಆಲೋಚನೆ ಮಾಡಿಕೊಂಡನು. ಆದರೆ ಆತನ ಆಲೋಚನೆ ನೆರವೇರಲಿಲ್ಲ ಪ್ರಿಯರ. ಮುಂದೆ ನಾವು ನೋಡುವಾಗ 7 ಸಭೆಗಳ ವಿಚಾರವಾಗಿ ಅಧ್ಯಯನ ಮಾಡುವಾಗ ಸೈತಾನನ ಆಲೋಚನೆ ಯಾವಾಗ ನೆರವೇರಲಿಲ್ಲವೋ ಆಗ ಸೈತಾನನು ಮಾಡಿದಂತ ಇನ್ನೊಂದು ಕುತಂತ್ರ ಏನೆಂದರೆ, ದೇವ ಸಭೆಯನ್ನ ಹಿಂಸಿಸೋದ್ರ ಮೂಲಕವಾಗಿ ನಾನು ಕ್ರೈಸ್ತತ್ವವನ್ನ ನಾಶ ಮಾಡಬಹುದು ಎಂಬುದಾಗಿ ಅಂದುಕೊಂಡೆ. ಆದರೆ a martyr's blood is a seed of the church. ಒಬ್ಬ ರಕ್ತ ಸಾಕ್ಷಿಯ ರಕ್ತ ಅದು ಸಭೆಯ ಕಟ್ಟಡಕ್ಕೆ ಬೀಜ ಎಂಬುದಾಗಿ ಒಬ್ಬ ಭಕ್ತನು ಹೇಳುವ ಹಾಗೆ, ಎಷ್ಟು ಜನರು ಹಿಂಸೆಯನ್ನು ಅನುಭವಿಸಿ ಸತ್ತರೋ ಅಷ್ಟು ಹೆಚ್ಚು ಜನರು ಕ್ರಿಸ್ತನನ್ನ ಸ್ವಂತ ರಕ್ಷಕನನ್ನಾಗಿ ಅಂಗೀಕರಿಸಿಕೊಳ್ಳೋದಕ್ಕೆ ಪ್ರಾರಂಭಿಸಿದರು. ಸೈತಾನನು ಲೋಕದ ಕಡೆಗೆ ಸುವಾರ್ತೆ ಹಬ್ಬಬಾರದೆಂಬುದಾಗಿ ಪ್ರಯತ್ನಿಸಿದನು. ಆದರೆ ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಮೊದಲನೇ ಶತಮಾನದಲ್ಲಿಯೇ ಇಡೀ ಲೋಕಕ್ಕೆ ದೇವರ ಸುವಾರ್ತೆ, ಪವಿತ್ರ ಸಂದೇಶ ಎಲ್ಲ ದೇಶಗಳನ್ನ ತಲುಪುವುದಕ್ಕೆ ಸಹಾಯವಾಯಿತು ಪ್ರಿಯರೇ. ಸೈತಾನನ ಲೆಕ್ಕಾಚಾರ ತಲೆ ಕೆಳಗಾಯಿತು ಪ್ರಿಯರೇ. ಇಂದಿಗೂ ಸಹ ಸೈತಾನನು ತನ್ನ ದುಷ್ಟ ಆಲೋಚನೆಯ ಮೂಲಕವಾಗಿ, ತನ್ನ ಕೆಟ್ಟ ನಿರ್ಧಾರದಿಂದ ದೇವ ಜನರನ್ನ ಹಿಂಸಿಸೋದಕ್ಕೆ ಮುಂದುವರೆದಿದ್ದಾನೆ. ಇಂದು ಅನೇಕ ಕುಟುಂಬಗಳನ್ನು ನಾವು ಸಂಧಿಸುವಾಗ, ಅನೇಕ ಕುಟುಂಬಗಳಲ್ಲಿ ಗಂಡನು ಹೆಂಡತಿಯನ್ನ ಕ್ರಿಸ್ತನ ನಿಮಿತ್ತವಾಗಿ ದ್ವೇಷಿಸುವಂತವನಾಗಿದ್ದಾನೆ. ಅನೇಕ ಕುಟುಂಬಗಳಲ್ಲಿ ಅನೇಕ ಗಂಡಂದಿರು ತಮ್ಮ ಹೆಂಡತಿಯರನ್ನ ಯೇಸು ಕ್ರಿಸ್ತನ ಮೇಲೆ ಇಟ್ಟಂತ ನಂಬಿಕೆಯ ನಿಮಿತ್ತವಾಗಿ ಹಿಂಸಿಸುವಂತವರಾಗಿದ್ದಾರೆ. ಅನೇಕ ಹೆಂಡತಿಯರು ತಮ್ಮ ಗಂಡಂದಿರು ಯೇಸು ಕ್ರಿಸ್ತನನ್ನ ಅಂಗೀಕರಿಸಿಕೊಂಡ ಪ್ರಯುಕ್ತವಾಗಿ ಅವರನ್ನ ದ್ವೇಷಿಸುವಂತವರಾಗಿದ್ದಾರೆ. ಅನೇಕ ತಂದೆ ತಾಯಿಗಳು ತಮ್ಮ ಮಕ್ಕಳು ಯೇಸು ಕ್ರಿಸ್ತನನ್ನ ಸ್ವಂತ ರಕ್ಷಕನನ್ನಾಗಿ ಅಂಗೀಕರಿಸಿಕೊಂಡ ಪ್ರಯುಕ್ತವಾಗಿ ಅವರನ್ನ ಹಿಂಸಿಸುವಂತವರಾಗಿದ್ದಾರೆ. ಪ್ರಿಯರೇ, ಒಂದು ವೇಳೆ ಈ ಹಿಂಸೆಯಲ್ಲಿ ನೀವಿದ್ದೀರೋ, ಕ್ರಿಸ್ತನ ನಿಮಿತ್ತವಾಗಿ ಜನರು ನಿಮ್ಮನ್ನ ನಿಂದಿಸಿ, ಹಿಂಸಿಸಿ, ಅವಮಾನ ಪಡಿಸುತ್ತಿದ್ದಾರೋ, ಬೇಸರಗೊಳ್ಳಬೇಡಿರಿ. ಸೈತಾನನಿಗಿಂತಲೂ ಶಕ್ತನಾಗಿರುವಂತಹ ದೇವರು ನಮ್ಮ ದೇವರಾಗಿದ್ದಾರೆ. ಸೈತಾನನ ಈ ಕುತಂತ್ರವನ್ನ, ಸೈತಾನನ ಈ ಅಟ್ಟಹಾಸವನ್ನ ಮುರಿದು ಹಾಕೋದಕ್ಕೆ ನಮ್ಮ ದೇವರು ಶಕ್ತನಾಗಿದ್ದಾನೆ. ಪ್ರಿಯರೇ, ಭಯ ಪಡಬೇಡಿರಿ, ಎದೆಗುಂದದಿರಿ, ದೇವರು ನಿಮ್ಮ ಸಂಗಡ ಇದ್ದಾನೆ. ಮತ್ತಾಯನು ಬರೆದ ಸುವಾರ್ತೆ 5ನೇ ಅಧ್ಯಾಯದಲ್ಲಿ ಸ್ವಾಮಿ ಪರ್ವತದ ಪ್ರಸಂಗದಲ್ಲಿ ತಿಳಿಸುವಂತಹ ಆದರಣೆಯ ವಾಗ್ದಾನ ಏನು ಎಂಬುದಾಗಿ ನಾವು ನೋಡುವುದಾದರೆ, ಮತ್ತಾಯನ ಸುವಾರ್ತೆ 5ನೇ ಅಧ್ಯಾಯ 11ನೇ ವಚನ ಈ ರೀತಿಯಾಗಿ ಹೇಳುತ್ತೆ, ನನ್ನ ನಿಮಿತ್ತವಾಗಿ ಜನರು ನಿಮ್ಮನ್ನು ನಿಂದಿಸಿ, ಹಿಂಸೆ ಪಡಿಸಿ, ನಿಮ್ಮ ಮೇಲೆ ಕೆಟ್ಟ ಕೆಟ್ಟ ಮಾತುಗಳನ್ನು ಸುಳ್ಳಾಗಿ ಹೊರಿಸಿದರೆ ನೀವು ಧನ್ಯರು. ಸಂತೋಷ ಪಡಿರಿ, ಉಲ್ಲಾಸ ಪಡಿರಿ, ಪರಲೋಕದಲ್ಲಿ ನಿಮಗೆ ಬಹಳ ಫಲ ಸಿಕ್ಕುವುದು. ನಿಮಗಿಂತ ಮುಂಚೆ ಇದ್ದ ಪ್ರವಾದಿಗಳನ್ನು ಹೀಗೆ ಹಿಂಸೆ ಪಡಿಸಿದಾರಲ್ಲ ಎಂಬುವಂಥದ್ದು. ಆತ್ಮೀಯ ದೇವಜನರೇ, ನೀವು ಹಿಂಸೆಗೊಳಗಾಗಿದ್ದೀರೋ? ಕ್ರಿಸ್ತನ ನಿಮಿತ್ತವಾಗಿ ನಿಮ್ಮ ಕುಟುಂಬದವರು ನಿಮ್ಮನ್ನು ದ್ವೇಷಿಸುತ್ತಾ ಇದ್ದಾರೋ? ಕ್ರಿಸ್ತನ ನಿಮಿತ್ತವಾಗಿ ನಿಮ್ಮ ನೆರೆಹೊರೆಯವರು ನಿಮ್ಮನ್ನ ಸೇರಿಸಿಕೊಳ್ಳದಾಗಿದ್ದಾರೋ? ಕ್ರಿಸ್ತನನ್ನ ನಂಬಿಕೊಂಡ ಪ್ರಯುಕ್ತವಾಗಿ ನಿಮ್ಮ ಕುಟುಂಬದವರು ನಿಮ್ಮನ್ನ ಮನೆಯಿಂದ ಹೊರಗೆ ತಳ್ಳಿದ್ದಾರೋ? ನಿಮ್ಮ ಸಂಸರ್ಗದಿಂದ ದೂರ ಉಳಿದಿದ್ದಾರೋ? ನೀವು ಏಕಾಂಗಿಗಳಾಗಿ ಹೋರಾಟವನ್ನ ಮುಂದುವರಿಸಿದ್ದೀರೋ? ಚಿಂತೆ ಮಾಡಬೇಡಿರಿ, ದೇವರು ನಿಮ್ಮ ಸಂಗಡ ಇದ್ದಾನ. ಈ ಲೋಕದಲ್ಲಿರುವಂತಹ ಪ್ರತಿಯೊಬ್ಬರು ನಮ್ಮನ್ನ ಕೈ ಬಿಡಬಹುದು, ಆದರೆ
ಸ್ವಾಮಿ ನಮ್ಮನ್ನ ಕೈ ಬಿಡೋದಿಲ್ಲ, ಆತ ನಮ್ಮನ್ನ ತೊರೆಯುವುದಿಲ್ಲ ಎಂಬುದಾಗಿ ವಾಗ್ದಾನ ಮಾಡಿದ್ದಾನೆ. ವಾಗ್ದಾನ ಮಾಡಿದ ಆತನು ವಾಗ್ದಾನಗಳಲ್ಲಿ ನಂಬಿಗಸ್ತನಾಗಿದ್ದಾನೆ. ಪ್ರಿಯರೇ, ಸೈತಾನನು ಹೀಗೆ ಕುತಂತ್ರಗಳನ್ನ ಮಾಡಿ ಹಿಂಸೆಗಳ ಮೂಲಕವಾಗಿ ಸಭೆಯನ್ನು ಹಾಳು ಮಾಡಬೇಕೆಂಬುದಾಗಿ, ಸಭಿಕರನ್ನ ದೇವ ಭಕ್ತರನ್ನ ನಾಶ ಮಾಡಬೇಕೆಂಬುದಾಗಿ ಆಲೋಚಿಸಿದಾಗ್ಯೂ ಸರ್ವಶಕ್ತನಾಗಿರುವಂತ ದೇವರು ನಿಮ್ಮ ಸಂಗಡ ಇದ್ದು ನಿಮಗೆ ಬಲವನ್ನ ನೀಡುವಂತವರಾಗಿದ್ದಾರೆ. ನಿಮ್ಮ ಕುಟುಂಬದಲ್ಲಿ ನಿಮಗೆ ವಿರುದ್ಧವಾಗಿ ಎದ್ದೇಳುವಂತ ಎಲ್ಲ ಆಯುಧಗಳನ್ನ ಸ್ವಾಮಿ ಮುರಿದು ಹಾಕೋದಕ್ಕೆ ಶಕ್ತರಾಗಿದ್ದಾರೆ. ನಿಮ್ಮನ್ನ ಹಿಂಸಿಸುವ ಜನರನ್ನ ಸ್ವಾಮಿ ಸಂಪೂರ್ಣವಾಗಿ ಬದಲಾಯಿಸುವುದಕ್ಕೆ ಶಕ್ತರಾಗಿದ್ದಾರೆ. ನಿಮ್ಮನ್ನ ಹಿಂಸಿಸುವವರು ಕ್ರಿಸ್ತನನ್ನ ತಿಳಿದುಕೊಳ್ಳುವಂತೆ ಅವರಿಗೋಸ್ಕರ ನೀವು ಪ್ರಾರ್ಥಿಸುವಾಗ ಅವರ ಹೃದಯಗಳನ್ನ ಸ್ವಾಮಿ ಮಾರ್ಪಾಟು ಮಾಡುವಂತವರಾಗಿದ್ದಾರೆ. ಸೈತಾನನ ಲೆಕ್ಕಾಚಾರ ತಲೆ ಕೆಳಗಾಗಿ ಹೋಗುವಂತದ್ದಾಗಿದೆ. ಪ್ರಿಯರೇ, ಸಂತೋಷ ಪಡಿರಿ, ಉಲ್ಲಾಸಿಸಿರಿ, ನಿಮ್ಮ ಹಿಂಸೆಯಲ್ಲಿ ದೇವರನ್ನ ಕೊಂಡಾಡಿರಿ. ದೇವರು ನಿಮ್ಮ ಸಂಗಡ ಇದ್ದಾನ. ಈ ಸಂದೇಶವನ್ನ ಕೇಳುವಂತ ನೀವು ಒಂದು ವೇಳೆ ಹಿಂಸೆಗೆ ಒಳಗಾಗಿರೋ ಪಕ್ಷಕ್ಕೆ, ತೊಂದರೆಗೆ ಒಳಗಾಗಿರೋ ಪಕ್ಷಕ್ಕೆ, ಸೈತಾನನ ಈ ಕುತಂತ್ರಕ್ಕೆ ಸಿಲುಕಿರುವ ಪಕ್ಷಕ್ಕೆ ನನ್ನ ಸಂಗಡ ತಲೆ ಬಾಗಿಸಿ ಪ್ರಾರ್ಥಿಸಿರಿ. ಪ್ರಾರ್ಥನೆ ಮಾಡೋಣ. ನಮ್ಮ ಪರಲೋಕದ ತಂದೆಯೇ, ಸೈತಾನನು ದಿನ ಭಕ್ತರಾದಂಥ ನಮ್ಮನ್ನ ಹಿಂಸಿಸಿ ನಮ್ಮನ್ನ ತೊಂದರೆ ಪಡಿಸುವಾಗ ನಾವು ನಿನ್ನ ಮಕ್ಕಳಾಗಿ ಇರಲಿಕ್ಕಾಗುವಂತೆ ನಮಗೆ ಶಕ್ತಿಯನ್ನ, ಬಲವನ್ನ ಯೇಸು ಕ್ರಿಸ್ತನಲ್ಲಿ ಅನುಗ್ರಹಿಸು ತಂದೆಯೇ. ಆಮೆನ್. ಆತ್ಮೀಯ ದೇವಜನರೇ, ಹೋಪ್ ಟಿವಿ ಇಂಡಿಯಾದ ಮೂಲಕವಾಗಿ ಸಂದೇಶವನ್ನ ಕೇಳುವಂತ ನೀವು ಮುಂದಿನ ಎಪಿಸೋಡ್ ಯಾರ ಹೆಸರಿನಲ್ಲಿದೆ, ಅವರ ಲೆಕ್ಕಾಚಾರ ಏನಾಗಿದೆ ಎಂಬುದನ್ನು ತಿಳಿದುಕೊಳ್ಳೋದಕ್ಕಾಗಿ ಈ ಹೋಪ್ ಟಿವಿ ಇಂಡಿಯಾ ಚಾನಲನ್ನು ವೀಕ್ಷಿಸುತ್ತಾ ಇರಿ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೆನ್.